ವೆಲ್ಕಮ್ ಟು ಮೈ ಸ್ಟುಡಿಯೋ. ಇವತ್ತಿನ ವಿಡಿಯೋದಲ್ಲಿ ಬೋಟ್ ರಾಕರ್ ಬ್ಲೂಟೂತ್ ಹೆಡ್ಸೆಟ್ಟು ವರ್ಕ್ ಆಗ್ತಾ ಇಲ್ಲ. ಒಂದು ಸೈಡ್ ವರ್ಕ್ ಆಗ್ತಾ ಇದೆ, ಒಂದು ಸೈಡ್ ವರ್ಕ್ ಆಗ್ತಾ ಇಲ್ಲ. ಅದನ್ನು ಯಾವ ರೀತಿ ರಿಪೇರಿ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ವ್ಯೂ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡಿದ್ದೀನಿ, ಕನೆಕ್ಟ್ ಆಗಿದೆ, ಲೈಟಿಂಗ್ ಬರ್ತಾ ಇದೆ ನೋಡಿ. ಯಾವ ಸೈಡ್ ಬರ್ತಾಯಿದೆ, ಯಾವ ಸೈಡ್ ಬರ್ತಾ ಇಲ್ಲ ಅಂತ ಚೆಕ್ ಮಾಡೋಣ ಒಂದು ಟೈಮು. ಲೆಫ್ಟ್ ಸೈಡ್ ವರ್ಕ್ ಆಗ್ತಾ ಇಲ್ಲ. ಈ ಕಡೆ ಓಪನ್ ಮಾಡಿ ಒಂದು ಟೈಮ್ ಚೆಕ್ ಮಾಡೋಣ. ಫಸ್ಟು ಆಫ್ ಮಾಡ್ಕೊಬೇಕು, ಬ್ಲೂಟೂತ್ನ ಆಫ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಒಂದು ಸೈಡ್ ಕಟ್ಟಾಗಿದೆ ವಯರು, ಒಂದು ಸೈಡು ಇದಿದೆ. ನೆಗೆಟಿವ್ ಪಾಯಿಂಟ್ ಕಟ್ಟಾಗಿದೆ. ನೆಗೆಟಿವ್ ಪಾಯಿಂಟ್ ಹತ್ರ ಸಾಲ್ಟ್ರಿಂಗ್ ಮಾಡ್ಕೊಂಡು ಒಂದು ಟೈಮ್ ಚೆಕ್ ಮಾಡೋಣ. ಸಾಲ್ಟ್ರಿಂಗ್ ಮಾಡಿದ್ದೀನಿ ವಯರ್ನ. ಈ ಕಡೆ ವಯರ್ಗಳು ಯಾವುದು ಕಟ್ಟಾಗಿಲ್ಲ, ಸೊ ಹಂಗೆ ಆನ್ ಮಾಡಿಬಿಟ್ಟು ಚೆಕ್ ಮಾಡೋಣ ಒಂದು ಟೈಮು. ನೋಡಿ, ಎರಡು ಕಡೆ ಸ್ಪೀಕರಲ್ಲೂ ಬರ್ತಾ ಇದೆ ಸೌಂಡು. ಇಲ್ಲಿ ಜಸ್ಟ್ ವಯರ್ ಕಟ್ಟಾಗಿತ್ತು, ಆ ವಯರ್ನ ಸಾಲ್ಟ್ರಿಂಗ್ ಮಾಡ್ಕೊಂಡಿದ್ದೀನಿ. ಇವಾಗ ರಿಟರ್ನ್ ಕ್ಲೋಸ್ ಮಾಡ್ತಾ ಇದ್ದೀನಿ, ಎಲ್ಲ ಆಫ್ ಮಾಡಿಬಿಟ್ಟು. ಒಂದು ಸಾಲ್ಟ್ರಿಂಗನ್ನು, ಲೆಡ್ ಫ್ಲೆಕ್ಸ್ ಇಷ್ಟಿದ್ರೆ ಸಾಕು. ಮನೆಯಲ್ಲೇ ಕೂತ್ಕೊಂಡು ನೀವು ರೆಡಿ ಮಾಡ್ಕೊಬೋದು ಬ್ಲೂಟೂತ್ ಹೆಡ್ಸೆಟ್ಟು. ಸಣ್ಣ ಪುಟ್ಟ ವಯರ್ ಕಟ್ ಆಗಿದ್ರೆ, ಸಣ್ಣ ಪುಟ್ಟ ಮೇಜರ್ ಏನಾದರೂ ಕೆಲಸ ಇದ್ದರೆ ನೀವೇ ಸಾಲ್ಟ್ರಿಂಗನ್ನಲ್ಲಿ ಸಾಲ್ಟ್ರಿಂಗ್ ಮಾಡ್ಕೊಬೋದು. ನನ್ನ ವಿಡಿಯೋ ಇಷ್ಟ ಆದರೆ ವ್ಯೂ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.